ಕೆಐಎಂಎಸ್ ಅಂದ್ರೆ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಸೊ ಈ ಹುದ್ದೆಗಳ ವಿವರವಾದ ಮಾಹಿತಿಯನ್ನು ನಾವಿಲ್ಲಿ ನಿಮಗೆ ತಿಳಿಸ್ಕೊಡ್ತೇವೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಫ್ರೆಂಡ್ಸ್, ನೀವು ಈ ಮೊದಲೇ ಬಾರಿ ನಮ್ಮ ಈ ಚಾನೆಲ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಮೇಲೆ ಹಿಟ್ ಮಾಡಿಬಿಟ್ಟು ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಪಡ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಹುದ್ದೆಗಳ ವಿವರ ಈ ರೀತಿಯಾಗಿದೆ. ಫಿಸಿಯೋಲಜಿ ಒಂದು ಹುದ್ದೆ, ಪ್ಯಾಥಾಲಜಿ 5 ಹುದ್ದೆ, ಫೋರೆನ್ಸಿಕ್ ಮೆಡಿಸಿನ್ 3 ಹುದ್ದೆ, ಕಮ್ಯುನಿಟಿ ಮೆಡಿಸಿನ್ 3 ಹುದ್ದೆ, ಜನರಲ್ ಮೆಡಿಸಿನ್ 20 ಹುದ್ದೆ, ಪಿಡಿಯೋಕ್ರಿಟಿಕ್ಸ್ 13 ಹುದ್ದೆ, ಟಿಬಿ ಮತ್ತು ಚೆಸ್ಟ್ ಮೆಡಿಸಿನ್ 3 ಹುದ್ದೆ, ಚರ್ಮರೋಗ 1 ಹುದ್ದೆ, ಮನೋವೈದ್ಯಶಾಸ್ತ್ರ 1 ಹುದ್ದೆ, ಜನರಲ್ ಸರ್ಜರಿ 17 ಹುದ್ದೆ, ಮೂಳೆ ಚಿಕಿತ್ಸಕರು 10 ಹುದ್ದೆ, ENT 3 ಹುದ್ದೆ, ನೇತ್ರ ವಿಜ್ಞಾನ 2 ಹುದ್ದೆ, OBG 9 ಹುದ್ದೆ, ಅನಸ್ಥೆಷಿಯಾಲಜಿ 13 ಹುದ್ದೆ, ರೇಡಿಯೋಲಜಿ 6 ಹುದ್ದೆ, ಪ್ರೊಫೆಸರ್ ಸೂಪರ್ ಸ್ಪೆಷಲಿಸ್ಟ್ 6 ಹುದ್ದೆ. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 116. ಇನ್ನು ಆಯ್ಕೆ ವಿಧಾನ ಬಂದ್ಬಿಟ್ಟು ನೇರ ಸಂದರ್ಶನ ಮತ್ತು ಪರೀಕ್ಷೆ ಇರುತ್ತೆ. ನೇರ ಸಂದರ್ಶನ ದಿನಾಂಕ ಬಂದ್ಬಿಟ್ಟು 26/12/2019. ಸೊ ಈ ನಿಗದಿಪಡಿಸಿದಂತಹ ಸಂದರ್ಶನ ಬೆಳಗ್ಗೆ 10 ಗಂಟೆಗೆ, ಅಂದ್ರೆ 10 ಗಂಟೆಯ ಒಳಗಡೆ ಅಭ್ಯರ್ಥಿಗಳು ಏನ್ ಮಾಡ್ಬೇಕಂದ್ರೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇನ್ನು ಅರ್ಜಿಯ ಶುಲ್ಕ ಬಂದ್ಬಿಟ್ಟು 500 ಇರುತ್ತೆ. ಇದು DD ಮುಖಾಂತರ ನೀವು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದು ಯಾರ ಹೆಸರಲ್ಲಿ DD ತಗೊಬೇಕಂತಂದ್ರೆ ನಿರ್ದೇಶಕರು ಕಾರವಾರ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಇವರ ಹೆಸರಲ್ಲಿ 500 ರೂಪಾಯಿದು DDಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಅದರ ರಸೀದಿಯನ್ನು ನೀವು ಅರ್ಜಿಯ ನೇರ ಸಂದರ್ಶನ ಏನಿರುತ್ತಲ್ಲ, ಸೊ ಆ ನೇರ ಸಂದರ್ಶನದ ದಿನದಂದು ಆ ಅರ್ಜಿಯ ಒಂದು ಶುಲ್ಕವನ್ನು ಪಾವತಿಸಿದ ಒಂದು ರಶೀದಿಯನ್ನ ತೆಗೆದುಕೊಂಡು ಹೋಗ್ಬೇಕಾಗಿರುತ್ತೆ ಸ್ನೇಹಿತರೆ. ಸೊ ಸಂದರ್ಶನದ ಜೊತೆಗೆ ಒಂದು ಅಭ್ಯರ್ಥಿಗಳಿಗೆ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಸೊ ಇನ್ನು 10ನೇ ತರಗತಿಯಲ್ಲಿ ನೀವು ಕನ್ನಡ ಮಾಧ್ಯಮ ಅಂದ್ರೆ ಕನ್ನಡ ಒಂದು ಭಾಷೆಯನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಲಿ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅಲ್ಲಿ ಓದಿದ್ರೆ ನೀವು ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿನ ಪಡ್ಕೊತೀರಾ. ಅಂದ್ರೆ ಕನ್ನಡ ಕಡ್ಡಾಯ ಪರೀಕ್ಷೆಯನ್ನ ಬರೆಯೋದು ಬೇಕಾಗಿರೋದಿಲ್ಲ. ಸೊ ಇದರ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿತ್ತಂದ್ರೆ ಸೊ ನೀವು www.kims.karwar.kar.net.in ಹೋಗ್ಬಿಟ್ಟು ಇದರ ಡೀಟೇಲ್ ಆದ ಮಾಹಿತಿಯನ್ನು ಪಡ್ಕೊಳ್ಳಿ. ಸೊ ಈ ಏನು ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡ್ತೇವೆ ಫ್ರೆಂಡ್ಸ್. ಸೊ ಸರಿಯಾಗಿ ನೋಡ್ಕೊಂಬಿಟ್ಟು ನೀವು ಅರ್ಹರಾಗಿದ್ದರೆ ಈ ಅಪ್ಲಿಕೇಶನನ್ನು ಹಾಕಿ, ಅಥವಾ ನಿಮ್ಗೆ ಯಾರಾದರೂ ತಿಳಿದಿರೋರು ಗೊತ್ತಿದ್ದರೆ ಸೊ ಅವ್ರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಅವ್ರು ಕೂಡ ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಹೇಳಿ. ಥ್ಯಾಂಕ್ ಯು.